ನಮಸ್ತೆ. ಇಂದು ನಾನೇ ರಚಿಸಿರ್ತಕ್ಕಂಥ ಒಂದಷ್ಟು ಹೂವುಗಳ ಕವನಗಳನ್ನು ವಾಚನ ಮಾಡ್ತಾನೆ. ಕೇದಿಗೆ, ಶಂಖಪುಷ್ಪ, ಗೌರಿ ಹೂವು, ಸಂಜೆ ಮಲ್ಲಿಗೆ, ಹೂವು ಮತ್ತು ಚಿಟ್ಟೆಯ ಸಮಾಗಮವನ್ನು ಕುರಿತ ಒಂದಷ್ಟು ಚಿಂತನೆಯನ್ನು ಕುರಿತ ಕವಿತೆ ಮತ್ತು ದಾಸವಾಳ, ಈ ಇಷ್ಟು ಹೂವುಗಳ ಕವನವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಸಣ್ಣ ಪ್ರಯತ್ನ. ಕವನದ ಶೀರ್ಷಿಕೆ ಕೇದಿಗೆ. ಸ್ವರ್ಣ ಕುಸುಮ ಗರಿಯೆಲ್ಲ ಘಮಘಮ, ಕಪ್ಪು ಹೆರಳಿಗೆ ಸುತ್ತಿ ನಲಿಯಲು ಬರುವೆ, ಹಳ್ಳ ಕೊಳ್ಳವ ಹುಡುಕಿ ತರಲು ಸಾಹಸ ಪಡುವೆ. ಸುಗಂಧ ನಿನ್ನೆಯ ಸಂಪತ್ತು, ಹರಳಿ ನಗುವ ನಿನ್ನ ಪಡೆಯಲು ಬೇಕು ತಾಕತ್ತು. ಅಕ್ಕ ತಂಗಿಯ ಬಯಕೆ ನೀಗಿಸೆ ಅಣ್ಣ ತಮ್ಮರ ಸರ್ಕಸ್ಸು, ಸಾವಿನ ಸೂತಕ ಮರೆಯಲು ಆಗದು. ನಾಗರ ಪಂಚಮಿ ಹೆಸರಲ್ಲಿ ಹಡಗಿದೆ ಚರಿತೆ, ಪ್ರತಿ ವರ್ಷ ಮರೆಯದ ಕವಿತೆ. ಪಂಚಮಿ ಹಬ್ಬ ಅಣ್ಣ ಬರಲಿಲ್ಲ ಯಾಕ ಕರೆಯಾಕ ಎಂಬ ಕೊರತೆ. ಮತ್ತು ಈಗ ಗೌರಿ ಹೂವನ್ನು ಕುರಿತು ಕವನದ ಶೀರ್ಷಿಕೆ ಗೌರಿ ಹೂ. ಮಲೆನಾಡ ಮಳೆಗಾಲದ ಬೆಡಗಿ, ಕಣ್ಮನ ಸೆಳೆವ ಕಾಡಿನ ಹುಡುಗಿ, ಇಂಗಳಿಯರ ಮುಡಿಗೇರದ ಭಾಗ್ಯ, ಗೌರಿ ಹಬ್ಬದ ಸಮಯಕ್ಕೆ ಬರುವ ಅಪೂರ್ವ ಚೆಲುವು ಕಣ್ಮನ ಸೆಳೆಯುವುದು. ಅರಳುವ ತನಕ ಹಸಿರು ಕೆಂಪು ಹಳದಿ ವರ್ಣದಿ ರಾರಾಜಿಸಿ ನಮ್ಮದೇ ತವರೆಂಬ ಹೆಗ್ಗಳಿಕೆ. ಹಲವು ಹೆಸರು ಅಂದ ಚಂದಕ್ಕೆ, ಅರಳಿದ ಹೂ ಕೆದರಿದ ಹೂ ಕೂದಲನ್ನು ಹೋಲೋದ್ರಿಂದ ರುದ್ರಜಟೆ. ಇನ್ನು ಸಂಜೆ ಮಲ್ಲಿಗೆ ಕುರಿತು. ಮುಸ್ಸಂಜೆಯ ಸೊಬಗಿಗೆ ಶುಭ ಕೋರಿ ಹರಳಿ ನಗುವ ಸಂಜೆ ಮಲ್ಲಿಗೆ, ಷಷ್ಠಿ ಪುಂಕೇಸರ ಬೆರಳಿನಂತೆ ಒಂದಕ್ಕೊಂದು ಏರುಪೇರು, ಪಂಚದಳ ಸಮೀಕರಿಸಿದಂತೆ ನಳಿಕೆಯೊಂದಿಗೆ ಬಂದಿ. ಸಮಯದ ಪರಿವೆ ನಿನ್ನಿಂದ ಸುಮಗಳೆಷ್ಟೋ ವಿಶ್ರಮಿಸೋ ಸಮಯ, ಮುಂಜಾನೆ ತನಕ ನಿನ್ನ ಸರದಿ. ಪ್ರಕೃತಿ ಮಾತೆಯ ಹಣತಿ, ಅದಕ್ಕಾಗಿ ನಿಮ್ಮೆಲ್ಲರ ಗಣತಿ. ಹಸಿ ತಿನಿಸು ಸ್ವಚ್ಛ ಮನಸ್ಸು, ಇದಕ್ಕಿಂತ ಮತ್ತಾವ ಸೊಗಸು. ಇದು ಪನ್ನೀರು ಸಂಜೆ ಮಲ್ಲಿಗೆ ಅಂತ ಕರೀತಾರಲ್ಲ, ಆ ಹೂವಿನ ಕುರಿತ ಕವಿತೆ. ಇದು ಸಾಕಷ್ಟು ಆ ಹೂವನ್ನು ನೋಡಿ ಅದರ ಅಂದ ಚಂದವನ್ನು ನೋಡಿ ನಾನು ರಚಿಸಿದಂಥ ಕವಿತೆ. ಇನ್ನು ನೀಲಿ ಶಂಖಪುಷ್ಪ. ಭೂಮಾತೆಯ ಹೊಡಲು ಅನಂತ ಸಾಗರದ ಕಡಲು, ಬಗೆ ಬಗೆ ಬಣ್ಣದ ವಸ್ತ್ರ ಪ್ರಕೃತಿ ಕೊಟ್ಟ ಅಸ್ತ್ರ. ನೂರಾರು ನೇಯ್ಗೆ ಮಾದರಿ, ಸಾವಿರಾರು ಮೈಗೆ ತರಾವರಿ. ಆಕರ್ಷಕ ಬಣ್ಣಕ್ಕಾಗಿ ಹುಡುಕಾಟ, ಒಮ್ಮೆ ಸೆಳೆದ ನೋಟ ಅದ ಪಡೆಯುವವರೆಗೂ ಕಾದಾಟ. ಬಣ್ಣದ ವ್ಯಾಮೋಹ ಬದುಕಲಿ ಸಮೂಹ, ಬಿಳಿ ನೀಲಿ ಅರಿಸಿನ ರಂಗು ಚೆಲ್ಲಿದೆ ಹೊಸದೊಂದು ರಂಗು. ಜೇನ್ನೊಣಗಳ ದಂಡು ಸವಾರಿ ಮಾಡಿವೆ ಮಧುವನುಂಡು, ಚಂದದ ಹೂವಿನ ಹಿಂದೆ ಅಂದದ ಕಥೆ ಇದೆ. ಅಂದರೆ ನೀಲಿ ಶಂಖಪುಷ್ಪದ ಒಂದಷ್ಟು ಗುಣಲಕ್ಷಣಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ರಚಿಸಂಥ ಕವಿತೆ ಇದಾಗಿತ್ತು. ಇನ್ನು ದಾಸವಾಳ. ಹಲವು ಬಗೆಗಳಲ್ಲಿ ನೀನೊಬ್ಬಳು, ನೀ ಅವರೆಲ್ಲರಿಗೂ ಭಿನ್ನವಾಗಿಯೇ. ಸರಸ್ವತಿಯ ಪ್ರತಿರೂಪ, ಅಂಗಳದ ಅಪರೂಪ, ಪಂಚ ಶಲಾಕಾಗ್ರ ಬಿಂದಿ, ಹಳದಿ ಪರಾಗ ಕೋಶದಿ, ನವದಳಗಳ ಆರಂಭದ ಸುತ್ತು, ನಂತರದ ಪತ್ರರೇಖು, ಸುಂದರ ಸೃಷ್ಟಿ ಗೋಚರ. ಅರಳಿ ನಿಂತರೆ ದೈವೀ ಶಕ್ತಿಯ ಸಾಕ್ಷಾತ್ಕಾರ, ನಿನಗೆ ನನ್ನ ನಮಸ್ಕಾರ. ಇದು ದಾಸವಾಳದ ವಿವಿಧ ಬಗೆಯ ಅಂಗಳದಲ್ಲಿದ್ದಂಥ ಒಂದು ದಾಸವಾಳ. ಅದರಲ್ಲಿರ್ತಕ್ಕಂಥ ಆ ಹೂವಿನ ರಚನೆಯನ್ನು ನಾನು ಗಮನಿಸಿ ರಚಿಸಿದಂಥ ಕವಿತೆ ಇದಾಗಿತ್ತು. ಆ ಪ್ರತಿ ಹೂವಿಗೂ ಕೂಡ ಅದನ್ನು ನೋಡಿ ಅದರ ಅಂದ ಚಂದವನ್ನು ನಾನು ವಿಶ್ಲೇಷಿಸಿ ಅದಕ್ಕೆ ತಕ್ಕನಾದ ಒಂದು ಕವನವನ್ನು ರಚಿಸೋದು ನನ್ನ ಆಸಕ್ತಿ. ಆ ಕಾರಣಕ್ಕೆ ಈ ಥರದ ಒಂದಷ್ಟು ಕವಿತೆಗಳನ್ನು ರಚಿಸಿ ಒಂದಷ್ಟು ವೇದಿಕೆಗಳಲ್ಲಿ ಇದನ್ನು ಹಂಚಿಕೊಂಡಿದ್ದೇನೆ. ಅದನ್ನು ಈ ವೇದಿಕೆಗೂ ತರಬೇಕು ಅನ್ನಿಸ್ತು, ಹಾಗಾಗಿ ಹಂಚಿಕೊಂಡೆ. ಇನ್ನು ಹೂ ಮತ್ತು ಚಿಟ್ಟೆಯ ಸಮಾಗಮವನ್ನು ಕುರಿತಂಥ ಮತ್ತೊಂದು ಕವನ. ಅಂದದ ಚೆಲುವೆಗೆ ಚಂದದ ಚೆಲುವ, ಬೆಳಗಿನ ಉಪಹಾರ ಸವಿಯಲು ಅಂಗಳಕ್ಕೆ ಹಾಜರಿ. ಈ ಸುಸಮಯ ಆನಂದಮಯ,
ಹಸಿರ ನಡುವೆ ಸರಸ ಸಲ್ಲಾಪ, ಭುವಿಯೇ ಶಯ್ಯಾಗಾರ, ತಂಪು ತಂಗಾಳಿಯ ಇಂಚರ, ಕಣ್ಮನಕ್ಕೆ ರಸದ ಔತಣ. ಒಟ್ಟಾರೆ ಇದಾಗಿತ್ತು ಇಂದಿನ ಕವನ. ನಾನು ಅಂಗಳದಲ್ಲಿ ಕಂಡಂಥ ಒಂದಷ್ಟು ಹೂಗಳ ಚಿತ್ತಾರವನ್ನು ಗಮನಿಸಿ ರಚಿಸಂಥ ಕವನ ಇದಾಗಿತ್ತು. ನೋಡಿ, ಈ ಚಿಟ್ಟೆಯ ಕ್ಕೆ ಪೂರಕವಾಗಿ ಕವನವನ್ನು ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ಹಾಗಿಲ್ಲ. ಅದು ಕಡೆಗೆ ಎಷ್ಟು ಸಾರಿ ಹೇಳಿದ್ರೂ ಹೀಗೆ ಬಂದು ನಿಲ್ತಾಯಿತ್ತು. ಹಾಗಾಗಿ ಅಂತಿಮವಾಗಿ ಕವನವನ್ನು ಅಂತ್ಯಗೊಳಿಸಿದೆ. ಆದರೂ ಈ ಎಲ್ಲ ಕವಿತೆಗಳ ಒಂದಷ್ಟು ತುಣುಕುಗಳನ್ನು ನೀವು ಕೂಡ ಆಸ್ವಾದಿಸಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಉತ್ತರವೇ ನಿಮಗಾಗಿ.